ನಾನು ಹೋಗ್ತಿರ್ಬೇಕಾದ್ರೆ ನನ್ನನ್ನು ತಡಿತಿದ್ದೀರಲ್ಲ, ದಾರಿ ದಾರಿ ಬಿಟ್ಟು ನಿಲ್ಲಿ. ಕಾವೇರಿ, ನಿನ್ನ ಸೌಂದರ್ಯ ರಾಶಿಯನ್ನು ಕಂಡರೆ ನನಗೆ ದಾರಿ ಬಿಡಲು ಮನಸ್ಸೇ ಬರ್ತಿಲ್ಲ ಬಾಲೆ. ಅಂದ್ರೆ ಅಂದ್ರೆ ತಮ್ಮ ಮಾತಿನ ಅರ್ಥವಾದ್ರು ಏನು? ಅರ್ಥ ವಯಸ್ಸಿಗೆ ಬಾರದ ಹುಡುಗ ಹುಡುಗಿರು ಪ್ರೀತಿ ಪ್ರೇಮ ಎಂದು ಹುಚ್ಚು ಹಿಡಿದು ತಲೆ ತಿರುಗುತ್ತಿರುವಾಗ ನನ್ನ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ. ನೋಡಿ, ತಾವು ಏನೇ ಮಾತಾಡಿದ್ರು ಅಷ್ಟೇ, ಬೇರೆಯವರ ವಿಷಯಕ್ಕೆ ತಲೆ ಹಾಕುವಂತ ಹೆಣ್ಣು ನಾನಲ್ಲ. ನಾನು ಅರ್ಜೆಂಟ್ ಆಗಿ ಹೋಗ್ಬೇಕು, ನನಗೆ ಹೋಗೋದಕ್ಕೆ ದಾರಿ ಬಿಡಿ. ತಡೆ ಚೀನ, ಅವಸರವೇಕೆ? ಕಾವೇರಿ, ಸ್ವಪ್ನ ಲೋಕದ ನಿನ್ನ ಸುಂದರಿ ಅಂತಿರುವ ನಿನ್ನ ರೂಪರಾಶಿಗೆ ಕಂಡು ಮರಳಾಗಿದ್ದೇನೆ. ಕಾವೇರಿ, ಸ್ವಲ್ಪ ಹೊತ್ತು ನನ್ನ ತೋಳ ತೆಕ್ಕೆಯಲ್ಲಿ ಸುಖ ನೀಡು. ಏಯ್, ಮುಚ್ಚ ಬಾಯಿಲೆ ಸಾಕು. ಏಯ್, ಕಂಡವರ ತೋಳ ತೆಕ್ಕೆಯಲ್ಲಿ ಹಾಡಿ ಕುಣಿಯೋದಕ್ಕೆ ನಾನೇನು ಸುಳ್ಳು ಅಂತ ತಿಳ್ಕೊಂಡಿದ್ದೇನೋ? ಇನ್ನೊಂದು ಮಾತು ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ನಾಲ್ಗೆನೆ ಕತ್ತರಿಸ್ಬಿಡ್ತೇನೆ, ಎಚ್ಚರ. ದಾರಿ ದಾರಿ ತಪ್ಪಿ ಬರುವ ಮೂರ್ಖನಲ್ಲ ಕಾವೇರಿ. ಇವಾಗ ಮಾತಿನಲ್ಲಿ ಕಾಲಾರ ಮಾಡಬೇಡ. ನನ್ನ ಆಸೆಗೆ ನೀನು ಒಪ್ಪಿದರೆ ನಿನ್ನ ಹೆಜ್ಜೆ ಹೆಜ್ಜೆಗೂ ಪುಡಿಯರುತ್ತದೆ ಹಣದ ರಾಶಿ. ಏಯ್, ಮುಚ್ಚ ಬಾಯಿನ ಸಾಕು. ನೀನು ಕೊಡುವಂತ ಹಣ ತೃಣಕ್ಕೆ ಸಮಾನ ಅನ್ಕೋ. ನೋಡು, ಕಂಡವರ ತೋಳತೆಕೆಯಲ್ಲಿ ಹಾಡಿಕೊಂಡು ಸೆರಗು ಹಾಸೋದಕ್ಕೆ ನನ್ನನ್ನ ಏನಂತ ತಿಳ್ಕೊಂಡಿದ್ಯೋ? ನೋಡು, ಈ ವೀರವಂತ ಭೂಮಿಯಲ್ಲಿ ಹುಟ್ಟಿದಂತ ಹೆಮ್ಮೆಯ ಹೆಣ್ಣು ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನೋಡು, ಅದನ್ನ ಬಿಟ್ಟು ಇಂಥ ನೀಚತನಕ್ಕೆ ಕೆಳಗಿಳಿಯುವಂತ ಹೆಣ್ಣು ನಾನಲ್ಲ. ಏಯ್, ಒಂದು ಹೆಣ್ಣಿನ ಜೊತೆ ಈ ರೀತಿ ಕೆಟ್ಟದಾಗಿ ನಡ್ಕೊಳ್ಳೋದಕ್ಕೆ ನಾಚಿಕೆ ಆಗೋಲ್ವೇನೋ ನಿನಗೆ? ನೀಚ ಕೆಲಸ ಯಾವುದು? ನೀಚ ಕೆಲಸ ಕಾವೇರಿ, ಇದು ಕಲಿಯುಗ. ಇಲ್ಲಿ ಕಣ್ಣೊಡನೆ ಹೊಂದಿಕೊಂಡರೆ ನಿಜವಾಗಿ ಬಾಳುವೆಯ, ಇಲ್ಲವಾದರೆ ನಿನ್ನ ದೂರ ಸರಿಯೋ ದುರಾತ್ಮ. ಇನ್ನೊಂದು ಹೆಜ್ಜೆ ಮುಂದೆ ಇಟ್ರೆ ಅದರ ಪರಿಣಾಮ ನೆಟ್ಟೋಗಿರೋದಿಲ್ಲ. ಹಾ, ನಿನ್ನಂತ ಶ್ರೀಮಂತರು ಒಂದು ಹೆಣ್ಣನ್ನ ಯಾವ ರೀತಿ ಬೇಕಾದ್ರೂ ಬಲೆಯಲ್ಲಿ ಬೀಳಿಸ್ಕೋಬಹುದು ಅಂದ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ. ನೋಡು, ಇನ್ನೊಂದು ಸಲ ಇದೇ ರೀತಿ ಈ ರೀತಿ ಮಾಡಿದ್ಯಾದ್ರೆ ಜೋಕೆ ಜೋಕೆ. ನಿನ್ನ ಪಾಪ ಪುಣ್ಯ ತಿಳುವಳಿಕೆ ನನಗೆ ಬೇಕಾಗಿಲ್ಲ ಕಾವೇರಿ. ಕೈ ಹಿಡಿದ ಗಂಡ ಕೆಲಸಕ್ಕೆ ಹೋದಾಗ ಮಿಂಡನೊಂದಿಗೆ ಸೇರಿ ಚಕ್ಕಂದ ಹಾಡುವ ಸುಂದರ ಎಷ್ಟಿಲ್ಲ ಈ ಸಮಾಜದಲ್ಲಿ. ಪತಿಗೆ ಮೀಸಲೆಂಬ ಹಣೆಯಲ್ಲಿ ಸಿಂಧೂರ ಇಟ್ಕೊಂಡು ತಿಂಡಿ ಬಿಟ್ಟಾಗ ನೆಚ್ಚಿನ ನೆಂಟರೊಂದಿಗೆ ತೋರಿಸಿಕೊಳ್ಳುವ ಸ್ವಾಧೀನ ಎಷ್ಟಿಲ್ಲ ಈ ಸಮಾಜದಲ್ಲಿ. ಹಣದ ಹಾಸಿಗೆ ಗಂಡನನ್ನು ಕೊಂದು ಹೆಣ್ಣನೊಂದಿಗೆ ಓಡಿ ಹೋದ ರಂಡೆ ಬಂಡರೆಷ್ಟಿಲ್ಲ ಈ ಸಮಾಜದಲ್ಲಿ. ಅವರಿಗೆ ನಿಮ್ಮ ಕಾವೇರಿ ಮನಸ್ಸರು ಕೆತ್ತಿದ ಕಲ್ಲಿಗೆ ಬಡತನದಲ್ಲಿ ಬಿದ್ದು ಸಾಯಬೇಡ. ಸುಮ್ಮನೆ ನನ್ನಲ್ಲಿ ಒಂದಾಗಿ ಸುಖ ನೀಡು ಕಾವೇರಿ, ಸುಖ ನೀಡು. ದೂರ ನಿಂತು ಮಾತಾಡೋ. ಎಷ್ಟು ಹೊಲಸಾಗಿದೆ ಈ ನಿನ್ನ ಮೈಮನ. ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ಅಸಹ್ಯವಾಗ್ತಿದೆ. ಜಗತ್ತಿನಲ್ಲಿ ನಿನ್ನಂತವನು ಈ ಭೂಮಿ ಮೇಲೆ ಇರೋದು. ಬದುಕಿದ್ದು ಕೂಡ ಈ ಭೂಮಿಗೆ ಭಾರ ಅನಿಸ್ತಾ ಇದೆ. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಂದ ತೊಲಗಿದ್ರೆ ಸರಿ, ಮೊದಲಿನಿಂದ ಹೊರಟೋಗ್ಬಿಡು. ತೊಲಗು ಆಚೆ, ತೊಲಗಲು ಹೋಗಲು ಬಂದಿರ ಬಾಲೆ. ತುಂಬಿರೋ ಈ ನಿನ್ನ ದೇಹದ ಹಂಗಳದಲ್ಲಿ ಕಾಮ ಎಂಬ ಬ್ಯಾಟ್ ಅನ್ನು ಹಿಡಿದು ಸಿಕ್ಸರ್ ಹೊಡೆಯಲು ಬಂದಿನಿ. ಪಾಚಿನ ಬಾ, ಪಾಚಿನ. ಏಯ್ ದುರಾತ್ಮ, ದೂರ ನಿಂತು ಮಾತಾಡು. ನೋಡು, ಒಂದು ಒಂಟಿ ಹೆಣ್ಣು ಸಿಕ್ಕಿದ್ಲು ಅಂತ ಆ ಒಂಟಿ ಹೆಣ್ಣಿನ ಮೇಲೇನೆ ಮೈ ಮೇರಿ ಬರ್ತಿದ್ಯಾ ಅಂತ ಹೇಳಿದ್ರೆ ಎಷ್ಟು ಪೊಗ್ರಿರ್ಬೇಕು ನನ್ನ ಮಗನೇ ನಿನಗೆ. ಕಂಡ ಹೆಣ್ಣು ಮಕ್ಕಳನ್ನ ತನ್ನ ಅಕ್ಕ ತಂಗಿರಂತೆ ಕಾಣೋದನ್ನ ಕಾಣು. ಅದನ್ನ ಬಿಟ್ಟು ಅವಳನ್ನ ಕೆಟ್ಟದಾಗಿ ಕಂಡ್ರೆ ನಿನ್ನ ಎರಡು ಕಣ್ಣನ್ನು ಕಿತ್ತು ಹಾಕ್ಬಿಡ್ತೀನಿ. ಜೋಕೆ ಎಚ್ಚರ ಕಾವೇರಿ,
ಈ ಸುನಿಲ್ ರಾಜ ಹೆಸರನ್ನು ಕೇಳಿದರೆ ಹೆಣ್ಣುಗಳು ಎದರಿ ಹಾಸಿಗೆಯಲ್ಲಿ ಒಂದಾಗುವರು. ಹೀಗಿರುವಾಗ ನೀನು ನನ್ನನ್ನ ಕೊಚ್ಚಿ ಹಾಕುವೆಯಾ ಹುಚ್ಚು ಎಣ್ಣೆ? ಪಾಪಿ, ಎಷ್ಟು ಹೇಳಿದ್ರು ಕೂಡ ಒಂದು ಹೆಣ್ಣಿನ ಮೈ ಮೇಲೆ ಏರಿ ಬರ್ತಾ ಇದೆಯಲ್ಲ. ನೀನು ಈ ರೀತಿ ಎಲ್ಲ ಮಾಡ್ತಾ ಇದೀಯಾ, ಮೈ ಮಾಟಕ್ಕೆ ಒಳಗಾಗ್ತಿದ್ಯಾ ಅಂದ್ರೆ ನಿನ್ನ ತಾಯಿ ಕೂಡ ಸೂಳನೆ ಆಗಿರ್ಬೇಕು. ನನ್ನ ತಾಯಿಯ ಬಗ್ಗೆ ಇನ್ನೊಂದು ಮಾತು ಹಾಡಿದರೆ ನಿನ್ನ ಸುಟ್ಟಾಗುತ್ತೇನೆ. ಎಚ್ಚರದಿಂದ ಮಾತಾಡು. ವಾವ್, ಶಬಾಷ್. ಯಾಕೆ ನಿನ್ನ ತಾಯಿಯ ಬಗ್ಗೆ ಮಾತನಾಡಿದ್ರೆ ನಿನ್ನ ರೋಮಾಂಚನದಲ್ಲೂ ಕೂಡ ನಿನಗೆ ಭಯ, ಕೋಪ? ಅದೇ ಅದರಂತೆ ಪ್ರತಿಯೊಂದು ಹೆಣ್ಣು ಕೂಡ ನಿನ್ನ ತಾಯಿ ಸಮಾನ, ನಿನ್ನ ಅಕ್ಕ ತಂಗಿ ಸಮಾನ ಅನ್ನೋದನ್ನ ಯಾಕೆ ಮರೆಯುವುದಿಲ್ಲ? ಅವೆಲ್ಲವನ್ನು ಮರೆತು ಒಂದು ಹೆಣ್ಣನ ಕೆಟ್ಟ ಕಾಮ ದೃಷ್ಟಿಯಿಂದ ನೋಡ್ತೀಯಲ್ಲ, ಎಷ್ಟು ಪೊಗರು ಇರಬೇಕು ನಿನಗೆ. ಪ್ರತಿಯೊಂದು ಹೆಣ್ಣಿಗೂ ಕೂಡ ಗೌರವ ಕೊಡಬೇಕಾಗಿರೋದು ಪ್ರತಿಯೊಂದು ಗಂಡಸಿನ ಕರ್ತವ್ಯ. ಅದನ್ನ ಬಿಟ್ಟು ಬಾಯಿಗೆ ಬಂದಂತೆ ಮಾತಾಡಿ ಒಂದು ಹೆಣ್ಣನ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ನೋಡು, ನಿನ್ನ ಸುಮ್ಮನೆ ಬಿಡೋದಿಲ್ಲ. ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಕೇಳು. ನನ್ನನ್ನ ನಿನ್ನ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ನನ್ನನ್ನ ಬಿಟ್ಟು ಮೊದಲಿನಿಂದ ಹೊರಟೋಗ್ಬಿಡು. ತಂಗಿ ಹೆಣ್ಣಿನ ಹೆಸರನ್ನು ಕೇಳುವ ಕಾಮದ ಮತ್ತರು ಈ ಮನ್ಮಥನಿಗೆ ತಂಗಿಯಾಗಲು ನೀ ಸಾಧ್ಯವೇ? ನೋಡು, ಎಷ್ಟು ಸಲ ಹೇಳಿದ್ರು ಮತ್ತೆ ಮತ್ತೆ ನನ್ನ ಹಿಡಿದಿರುವ ಕೈಯನ್ನು ಮತ್ತೆ ಮೈ ಮೇಲೆ ಏರಿ ಬರ್ತಾ ಇದೆಯಲ್ಲ. ಈ ವಿಷಯ ಏನಾದ್ರೂ ಅಕಸ್ಮಾತ್ ಆಗಿ ನನ್ನ ಮಾವಂದ್ರಿಗೆ ಏನಾದ್ರೂ ಗೊತ್ತಾಯ್ತು ಅಂದ್ರೆ ನೀನನ್ನ ಕೊಚ್ಚಿ ಹಾಕ್ಬಿಡ್ತಾರೆ. ಬಿಡದಿದ್ದರೆ ಏನ್ ಮಾಡ್ತೀಯ? ನೋಡು, ಬಿಡದಿದ್ರೆ ನಿನ್ನ ನಾಚಿಕೆ ಇಲ್ಲದ ನಾಯಿ ಅಂತ ನಮ್ಮನೆ ಬಾಗಿಲಿಗೆ ಕರ್ಕೊಂಡು ಹೋಗಿ ನಿನ್ನನ್ನು ನೇತಾಕಿ ನಿನಗೆ ಸರಿಯಾದ ಪಾಠವನ್ನ ಕಲಿಸ್ತೀನಿ. ಮೆಟ್ಟಿನ ಹೆಸರಿ ನೀ ಕೆಟ್ಟೆ ಕಾವೇರಿ, ನೀ ಕೆಟ್ಟೆ. ಇವನು ಶಾಂತಿಯಿಂದ ಸುಳಿದರೆ ತಂಗಾಳಿ, ಕೋಪ ಬಂದು ಬೀಸಿದರೆ ಬೇರುಗಾಳಿ. ಸೀಲದ ಕತೆ. ನೋಡು, ಈಗ್ಲಾದ್ರೂ ಹೇಳ್ತಾ ಇದ್ದೀನಿ, ನನ್ನ ನಿನ್ ತಂಗಿ ಅಂತ ತಿಳ್ಕೊಂಡು ನನ್ನನ್ನ ಬಿಟ್ಬಿಡು. ನಿನ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ಎಲೆ ಸೊಕ್ಕಿನ ಎಣ್ಣೆ, ನಿನ್ನ ಮಾತು ಮಿತಿ ಮೀರಿದೈತೆ ಕಾವೇರಿ, ನಿನ್ನ ಮಾತು ಮೀರುತ್ತೈತೆ. ನಿನ್ನ ದೇಹದಲ್ಲಿರೋ ಬಟ್ಟೆಯನ್ನು ಬಿಚ್ಚಿ ನನ್ನ ಕಾಲಿನಲ್ಲಿ ಮೆಟ್ಟಿ ನಿನ್ನ ದುಂಡಾಹದ ದೇಹವನ್ನು ನಾನು ಕಚ್ಚಿ ತಿಂದಾಗ ನಿನಗೆ ತಿಳಿಯುತ್ತದೆ ನಾನು ಷಂಡನಲ್ಲ, ಶರಣಾರನೆಂದು. ಶಕ್ತಿ, ನಮ್ಮಂತ ಸಂಪತ್ತರ ಸರದಾರವಾಗಿರೋ ತಂಟೆಗೆ ಬಂದರೆ ನೀನು ಸೇರುವೆ ಸುಡುಗಾಡನ್ನು. ಸುನಿಲ್ ರಾಜ, ಈ ನಿನ್ನ ಸುಡುಗಾಡದ ಮಾತನ್ನು ಕೇಳಿ ಔತಿಕೊಳ್ಳಲು ನಾನೇನು ಏಡಿಯಲ್ಲ. ಶಕ್ತಿ, ಹತ್ತೂರಾಳುವ ಈ ದೊರೆಯನಿಗೆ ಒಬ್ಬ ಬಿಕಾರಿಯಿಂದ ಎಚ್ಚರದ ಮಾತು. ಶಕ್ತಿ, ಬಿಸಿ ರಕ್ತಿದೆ ಅಂತ ನಮ್ಮಂತ ಶ್ರೀಮಂತರ ತಂಟೆಗೆ ಏನಾದ್ರು ಬಂದರೆ ನೀ ಸೇರುವೆ ಸುಡುಗಾಡನ್ನು. ಸುಡುಗಾಡು? ಈ ನಿನ್ನ ಸುಡುಗಾಡದ ಮಾತನ್ನು ಕೇಳಿ ಔದಿಕೊಳ್ಳಲು ನಾನೇನು ಏಡಿಯಲ್ಲ. ಎತ್ತಮ್ಮನ ಎದೆ ಹಾಲು ಕುಡಿದು ಬೆಳೆದಿರುವ ಗಂಡು. ತಿನ್ನಲು ಹಣ್ಣವಿಲ್ಲದ ಬಿಕಾರಿ ನೀನು ಗಂಡಾಗಲು ಸಾಧ್ಯವೇನು? ದಿಕ್ಕಿಲ್ಲದ ಹೆಣ್ಣಿನ ಪರವಹಿಸಿ ಬಂದಿದೆಯಲ್ಲ, ಇವಳನ್ನ ನೀನು ಇಟ್ಕೊಂಡಿದ್ದೇನು? ಹುಚ್ಚು ಬಾಯಿ ಮದಂದ, ಇನ್ನೊಂದು ಸಾರಿ ಕಾವೇರಿ ಬಗ್ಗೆ ಮಾತನಾಡಿದರೆ ನಿಂತ ನೆಲದಲ್ಲಿ ನಿನ್ನ ಸಮಾಧಿ ಕಟ್ಟುತ್ತೇನೆ ಮಗನೇ, ಎಚ್ಚರದಿಂದಿರು. ಸುನಿಲ್ ರಾಜ, ಸಿಟ್ಟು ಬಂದರೆ ಈ ಶಕ್ತಿ ಸಾಮಾನ್ಯನಾಗಿರಲಿಲ್ಲ. ನನಗೆ
ಕೋಪ ಬರುವ ಮೊದಲು ಬರವು ಇಲ್ಲಿಂದ. ಶಕ್ತಿ, ನಿನ್ನ ಕೋಪಕ್ಕೆ ಬಲಿಯಾಗೋ ಕುರಿ ನಾನಲ್ಲ ಕಣೋ. ಸಮಯ ಸಾಧಿಸಿ ದೇವಿನ ಗಡ ಸರ್ಪಾಗಿ ನಿನ್ನನ್ನ ಕಚ್ಚಿ ಸಾಯಿಸುತ್ತೇನೆ. ಬರ್ತೀನಿ ಕಣೆ, ಮತ್ತೆ ನೋಡ್ಕೊತೀನಿ. ಹೋಗದೆ ಲುಚ್ಚ, ನಿನ್ನಂತ ಕಂಚು ನಾಯಿಗಳು ಅಂಜುವನಲ್ಲ ಈ ಶಕ್ತಿ. ಶಕ್ತಿ ಮಾವ ನೋಡಿ, ಪ್ರತಿಯೊಬ್ಬರು ಕೂಡ ನನ್ನನ್ನು ಕಂಡ ತಕ್ಷಣ ನನಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇದೆ ಅಂತ ಕೆಟ್ಟದಾಗಿ ಈ ಊರಿನ ಜನ ಮಾತಾಡ್ಕೊಳ್ತಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ಸಹಿಸ್ಕೊಂಡು ಬದುಕೋ ಶಕ್ತಿ ಮಾತ್ರ ನನಗಿಲ್ಲ ಶಕ್ತಿ ಮಾವ, ನನಗಿಲ್ಲ. ಇದಕ್ಕೆ ಏನು ಮಾಡಬೇಕು ಅನ್ನೋದೇ ತಲೆ ದೋಷದಂತ ಆಗ್ಬಿಟ್ಟಿದೆ. ಎದುರುಬೇಡ ಕಾವೇರಿ, ಊರಿನ ಜನಗಳ ಬಾಯ ಮುಚ್ಚಿಸಲು ನಾವು ಹಿಂದೆ ದೇವಸ್ಥಾನಕ್ಕೆ ಹೋಗಿ ಮದುವೆಯಾಗಿ ಬರೋಣ. ಮಾವ ಏನು ಹೇಳ್ತಿದ್ದೀರ? ನಿಮ್ಮ ಮಾತು ಸತ್ಯವೇ? ನಿಜವಾಗ್ಲೂ ಸತ್ಯ ಕಾವೇರಿ. ಸರಿ ಮಾವ, ಈ ಸಂತೋಷದಲ್ಲಿ ನನಗೇನು ಹೇಳಬೇಕು ನನಗೊಂದು ಗೊತ್ತಾಗ್ತಿಲ್ಲ, ಬಾಯಿನೇ ಬರ್ತಿಲ್ಲ. ನೋಡಿ, ಈ ಋಣನ ನಿಮ್ಮ ಹೆಂಡತಿಯಾಗಿ ನಾನು ತೀರಿಸ್ತೀನಿ ಮಾವ, ನಿಮ್ಮ ಹೆಂಡತಿಯಾಗಿ ತೀರಿಸ್ತೀನಿ. ಎಷ್ಟು ಹೋಗ್ಲಿದ್ರು ಸಾಲದ ಈ ನಿಮ್ಮ ಪ್ರೀತಿ ಹೀಗೆ ಶಾಶ್ವತವಾಗಿರಲಿ ಮಾವ. ಬೇರೆ ಏನು ಬೇಡ ಕಾವೇರಿ, ಈ ನಿನ್ನ ಕೆಂದುಟಿಗಳಿಂದ ಒಂದು ಜೀ ಮುತ್ತು ಕೊಡು.